ಹಲೋ ಫ್ರೆಂಡ್ಸ್, ಇವತ್ತು 5ನೇ ತರಗತಿಯ ಮೊದಲನೇ ಪಾಠ ಲವ್ ಫಾರ್ ಅನಿಮಲ್ಸ್ ಅನ್ನೋದನ್ನ ನೋಡ್ಕೊಂಡು ಬರೋಣ. ಲವ್ ಫಾರ್ ಅನಿಮಲ್ಸ್ ಅಂದ್ರೆ ಪ್ರಾಣಿಗಳನ್ನ ನಾವು ಯಾವ ರೀತಿಯಾಗಿ ಪ್ರೀತಿಸಬೇಕು, ಅದ್ರ ಬಗ್ಗೆ ಪ್ರೀತಿ ತೋರ್ಬೇಕು ಅನ್ನೋದನ್ನ ಈ ಪಾಠದಿಂದ ನಾವು ತಿಳ್ಕೋಬಹುದು. ಅದನ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವಾರ್ಮ್ ಅಪ್ ಆಕ್ಟಿವಿಟಿ ಇದೆ, ಅದನ್ನ ಮಾಡೋಣ. Task A, fill in the boxes with letters so that you get the names of animals. ನೋಡಿ, ಇಲ್ಲಿ ಕೆಲವುದು ಬ್ಲಾಂಕ್ ಬಾಕ್ಸಸ್ ನ ಕೊಟ್ಟಿದ್ದಾರೆ, ಎಲ್ಲ ಬ್ಲಾಂಕ್ ಇದೆ. ಅಲ್ಲಿ ನೀವು ಯಾವುದು ಪ್ರಾಣಿಗಳ ಹೆಸರು ಬರ್ತವೆ ಅಂತ ನೀವು ಬರಿಬೇಕಾಗತ್ತೆ. One has been done for you. ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಮಂಕಿ. ಇಲ್ಲಿ MONKEY ಮಂಕಿ ಅಂತ ಈ ರೀತಿಯಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇದನ್ನ ನೀವು ಯಾವ ಹೆಸರು ಬರುತ್ತೆ ಅಂತ ನೋಡ್ಬಿಟ್ಟು ಫಿಲ್ ಮಾಡಬೇಕು. ಅದನ್ನ ಮಾಡೋಣ ಈಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರಾಣಿಗಳ ಹೆಸರುಗಳನ್ನ ನಾನು ಬರ್ತಿದ್ದೀನಿ. O ಇಂದ ಆಕ್ಸ್, DOG ಡಾಗ್ ಅಂತ ಆಗತ್ತೆ, ಅಥವಾ ನೀವು ಕವ್ ಅಂತನೂ ಕೂಡ ಬರಿಬಹುದು, ಫಾಕ್ಸ್ ಅಂತನೂ ಕೂಡ ಬರಿಬಹುದು. ಇಲ್ಲಿ ನೆಕ್ಸ್ಟ್ ಬಂದು ಗೋಟ್, GOAT ಗೋಟ್ ಅಂತನೂ ಆಗತ್ತೆ, ಅಥವಾ ನಿಮ್ಗೆ ಬೇರೆ ಶಬ್ದ ಗೊತ್ತಿದ್ರೆ ವೂಲ್ಫ್ ತೋಳ, WOLF ವೂಲ್ಫ್ ಅಂತನೂ ಕೂಡ ಬರಿಬಹುದು ನೀವು. ಆಯ್ತಾ? ನೆಕ್ಸ್ಟ್ ಬಂದು ಹಾರ್ಸ್, HORSE ಹಾರ್ಸ್ ಕುದುರೆ, ಅಥವಾ ಅದ್ರ ಬದಲು ನೀವು ಏನ್ ಬರಿಬಹುದು, ಮೌಸ್ ಅಂತ ಕೂಡ ಬರಿಬಹುದು, MOUSE ಮೌಸ್ ಅಂತನೂ ಕೂಡ ಇನ್ನೊಂದು ಇಲಿ, ಅದನ್ನು ಕೂಡ ಬರಿಬಹುದು. ನೋಡಿ, ಅವ್ರ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಮಂಕಿ ಅಂತ. ನೆಕ್ಸ್ಟ್ ಗೋರಿಲ್ಲಾ, GORILLA ಗೋರಿಲ್ಲಾ. ನೆಕ್ಸ್ಟ್ ಬಂದು ಕ್ಯಾಂಗರೂ, KANGAROO ಕ್ಯಾಂಗರೂ. ಕ್ರೊಕೊಡೈಲ್, CROCODILE. ಈ ರೀತಿಯಾಗಿ ನೀವು ಈ ಒಂದು ಫಿಲ್ ಇನ್ ದ ಬ್ಲಾಂಕ್ಸ್ ಏನಿದೆ, ಬಾಕ್ಸಸ್ ಏನಿದೆ ಅದರಲ್ಲಿ ಫಿಲ್ ಮಾಡಬೇಕಾಗತ್ತೆ. ಓಕೆನಾ? ಟಾಸ್ಕ್ ಬಿ, ಡಿಸ್ಕಸ್ ಇನ್ ಗ್ರೂಪ್ಸ್ ಹೌ ಅನಿಮಲ್ಸ್ ಆರ್ ಹೆಲ್ಪ್ಫುಲ್ ಟು ಅಸ್. ನೋಡಿ, ನೀವು ಇದರಲ್ಲಿ ಗುಂಪಲ್ಲಿ ನೀವು ಅದನ್ನ ಡಿಸ್ಕಷನ್ ಮಾಡಬೇಕಾಗತ್ತೆ. ಅನಿಮಲ್ಸ್ ನಮಗೆ ಹೇಗೆ ಉಪಯೋಗಕ್ಕೆ ಬರ್ತವೆ ಅನ್ನೋದನ್ನ ನೀವು ಡಿಸ್ಕಸ್ ಮಾಡಬೇಕಾಗತ್ತೆ. ಆಫ್ಟರ್ ಯು ಡಿಸ್ಕಸ್, ರೈಟ್ ಡೌನ್ ಇನ್ ದ ಸ್ಪೇಸ್ ಪ್ರೊವೈಡೆಡ್ ಇನ್ ದ ನೇಮ್ಸ್ ಆಫ್ ದಿ ಅನಿಮಲ್ಸ್ ಅಂಡ್ ಹೌ ದೇ ಆರ್ ಯೂಸ್ಫುಲ್ ಟು ಅಸ್. ಡಿಸ್ಕಸ್ ಆದ್ಮೇಲೆ ನೀವು ಈ ರೀತಿಯಾಗಿ ಇಲ್ಲಿ ಬರಿಬೇಕಾಗುತ್ತೆ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ, ಅನಿಮಲ್ ಕಾಲಮು, ಮತ್ತೆ ಹೌ ಇಸ್ ಇಟ್ ಯೂಸ್ಫುಲ್ ಟು ಅಸ್ ಅನ್ನೋದು 2 ಕಾಲಮ್ಸ್ ಇದೆ, ಅದರಲ್ಲಿ ಕೊಟ್ಟಿದ್ದಾರೆ. ಆಕ್ಸ್ ಎಕ್ಸಾಂಪಲ್. ಪ್ಲಾಕ್ಸ್ ದ ಫೀಲ್ಡ್ ಅಂದ್ರೆ ಉಳುಮೆಗೆ ಹೆಲ್ಪ್ ಆಗತ್ತೆ ಅಂತ, ಆಕ್ಸ್ ಅಲ್ವಾ, ಎತ್ತು ಉಳುಮೆಗೆ ಹೊಲದಲ್ಲಿ ಉಳೋದಕ್ಕೆ ಹೆಲ್ಪ್ ಆಗತ್ತೆ ಅಂತ. ಸೊ ಆ ರೀತಿಯಾಗಿ ಮತ್ತೆ ಕೆಲವು ಎಕ್ಸಾಂಪಲ್ಸ್ ನೋಡೋಣ. ನೋಡಿ, ಆಕ್ಸ್ ಪ್ಲಾಕ್ಸ್ ದ ಫೀಲ್ಡ್, ಶೀಪ್ ಆಡು, ಪ್ರೊವೈಡ್ಸ್ ವೂಲ್ ಟು ಮೇಕ್ ಕ್ಲಾತ್ಸ್ ನಮಗೆ ಬಟ್ಟೆಗಳನ್ನ ಮಾಡೋದಕ್ಕೆ ಅದು ವೂಲ್ನ ಕೊಡತ್ತೆ ಅಲ್ವಾ. ಡಾಗ್ ಪ್ರೊಟೆಕ್ಟ್ ದ ಫ್ಯಾಮಿಲಿ, ಡಾಗ್ ನಮ್ಗೆ ಹೊರಗಡೆ ಸೆಕ್ಯೂರಿಟಿ, ಸೇಫ್ ಆಗಿರುತ್ತೆ, ಕಳ್ಳ ಬಂದಾಗ ಅದು ಬೊಗಳತ್ತೆ ಅಲ್ವಾ. ಸೊ ಆ ರೀತಿಯಾಗಿ ಪ್ರೊಟೆಕ್ಷನ್ಗೆ ಕೂಡ ಹೆಲ್ಪ್ ಮಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ ಫ್ಯಾಮಿಲಿನ. ಕವ್ ಪ್ರೊವೈಡ್ಸ್ ಮಿಲ್ಕ್, ನೋಡಿ ಆಕಳು ನಮಗೆ ಹಾಲನ್ನ ಕೊಡುತ್ತೆ ಅಲ್ವಾ. ಈ ರೀತಿಯಾಗಿ ನೀವು ಬೇರೆ ಬೇರೆ ಎಕ್ಸಾಂಪಲ್ಸ್ ಕೂಡ ಬರಿಬಹುದು. ನೋಡಿ, ಲವ್ ಫಾರ್ ಅನಿಮಲ್ಸ್ ಈ ಪಾಠವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಕೆಲವುದು ಶಬ್ದಗಳಿಗೆ ಅರ್ಥವನ್ನ ಕನ್ನಡದಲ್ಲಿ ಕೊಟ್ಟಿದ್ದೀನಿ. ಆಯ್ತಾ? ಇದನ್ನ ನೀವು ನೋಡ್ಕೊಳ್ಳಿ, ಪಾಠನ ಓದೋದಕ್ಕೆ ತುಂಬಾ ಈಸಿ ಆಗತ್ತೆ. ಆಯ್ತಾ? ದ ಸ್ಕೂಲ್ ಬೆಲ್ ರಿಂಗ್ಸ್, ಓಕೆ, ಶಾಲೆ ಗಂಟೆ ಹೊಡೆಯತ್ತೆ. ಇಟ್ ಈಸ್ 4:15 ಇನ್ ದ ಈವ್ನಿಂಗ್, ಇದು ಸಂಜೆಯ 4:15 ಅಲ್ವಾ. 4:15 ಇನ್ ದ ಈವ್ನಿಂಗ್. ಲೂಸಿ ಅಂಡ್ ನಿತಿನ್ ಆರ್ ರಿಟರ್ನಿಂಗ್ ಹೋಮ್ ಫ್ರಮ್ ಸ್ಕೂಲ್. ಲೂಸಿ ಮತ್ತೆ ನಿತಿನ್ ಶಾಲೆಯಿಂದ ಮನೆ ಕಡೆಗೆ ಹೊರಟಿದ್ದಾರೆ, ವಾಪಸ್ ಬರ್ತಾ ಇದ್ದಾರೆ ಮನೆಗೆ. ದೇ ಸಿ ಅ ಮ್ಯಾನ್ ವಾಕಿಂಗ್ ವಿತ್ ಹಿಸ್ ಪೆಟ್ ಡಾಗ್, ಅಂದ್ರೆ ದೇ ಸಿ ಅ ಮ್ಯಾನ್, ಅವರೊಬ್ಬನ ಒಂದು ವ್ಯಕ್ತಿಯನ್ನ ಮನೆಗೆ ಬರ್ಬೇಕಾದ್ರೆ ನೋಡ್ತಾರೆ. ಅವನೇನ್ ಮಾಡ್ತಾ ಇರ್ತಾನೆ, ಹಿ ವಾಸ್ ವಾಕಿಂಗ್ ವಿತ್ ಹಿಸ್ ಪೆಟ್ ಡಾಗ್, ತನ್ನ ಸಾಕು ಪ್ರಾಣಿ, ಪೆಟ್ ಅಂದ್ರೆ ಸಾಕು ಪ್ರಾಣಿ ಅಲ್ವಾ, ಅದು ನಾಯಿ ಜೊತೆ ವಾಕ್ ಮಾಡ್ತಾ ಬರ್ತಾ ಇರ್ತಾನೆ. The man is trying to tell his dog something.
The man is, what he was doing? The man is trying to tell his dog something. ತನ್ನ ನಾಯಿಗೆ ಅವನು ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ. The dog seems to be answering him by barking. ಅಂದ್ರೆ the dog seems to be answering. ಅದು ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು ಅಂದ್ರೆ ಆ ನಾಯಿ ಬೊಗಳ್ತಾ ತನ್ನ ಯಜಮಾನಿಗೆ ಉತ್ತರವನ್ನ ಕೊಡ್ತಾ ಇತ್ತು ಅಂದ್ರೆ ಬೊಗಳ್ತಾ ಏನು ಹೇಳ್ತಾ ಇತ್ತು, ಅವನು ಏನ್ ಪ್ರಶ್ನೆ ಮಾಡ್ತಾ ಇದ್ದ ಅದಕ್ಕೆ ಉತ್ತರವನ್ನ ಕೊಡ್ತಾ ಇತ್ತು. ವಾಚಿಂಗ್ ದಿಸ್ ಲೂಸಿ ರಿಮೆಂಬರ್ಸ್ ರಮಣ ಮಹರ್ಷಿ. ವಾಚಿಂಗ್ ದಿಸ್, ಇದನ್ನ ನೋಡ್ತಾ ವಾಟ್ ಹ್ಯಾಪನ್? ಲೂಸಿ ರಿಮೆಂಬರ್ಸ್ ರಮಣ ಮಹರ್ಷಿ. ಲೂಸಿಗೆ ರಮಣ ಮಹರ್ಷಿ ಅವರ ಜ್ಞಾಪಕ ಆಗತ್ತೆ, ಅವ್ರನ್ನ ನೆನಪಿಸ್ಕೊಳ್ತಾಳೆ. ಆಯ್ತಾ? ಲೂಸಿ, ಡೂ ಯು ನೋ ಎನಿಥಿಂಗ್ ಅಬೌಟ್ ಭಗವಾನ್ ರಮಣ ಮಹರ್ಷಿ? ಲೂಸಿ ನಿತಿನ್ಗೆ ಕೇಳ್ತಾಳೆ, ಡೂ ಯು ನೋ ಎನಿಥಿಂಗ್ ಅಬೌಟ್ ಭಗವಾನ್ ರಮಣ ಮಹರ್ಷಿ? ನಿನಗೆ ಭಗವಾನ್ ರಮಣ ಮಹರ್ಷಿ ಬಗ್ಗೆ ಏನಾದರೂ ಗೊತ್ತಿದೆಯಾ ಅಂತ ನಿತಿನ್ನ ಕೇಳ್ತಾಳೆ. ನಿತಿನ್, ನೋ ಐ ಡೋಂಟ್. ವಾಟ್ ಸ್ಪೆಷಲ್ ಅಬೌಟ್ ಹಿಮ್? ಇಲ್ಲ, ನನಗೆ ಗೊತ್ತಿಲ್ಲ. ವಾಟ್ ಸ್ಪೆಷಲ್ ಅಬೌಟ್ ಹಿಮ್? ಅವ್ರ ಬಗ್ಗೆ ಏನಿದೆ ಅಂತ, ಅದು ಅಂದ್ರೆ ಇಂಟ್ರೆಸ್ಟಿಂಗ್ ಆಗಿರೋದು, ಅವ್ರ ಬಗ್ಗೆ ಏನು ಅಂತ ತಿಳ್ಕೊಳ್ಬೇಕಾಗುವಂಥದ್ದು ಅಂತ ವಿಷಯ ಅಂತ ಕೇಳ್ತಾನೆ. ಲೂಸಿ, ಶ್ರೀ ಭಗವಾನ್ ರಮಣ ಮಹರ್ಷಿ ಲವ್ಡ್ ಅನಿಮಲ್ಸ್ ಅಂಡ್ ಬರ್ಡ್ಸ್. ಭಗವಾನ್ ರಮಣ ಮಹರ್ಷಿ ಅವರು ಪ್ರಾಣಿ ಮತ್ತು ಪಕ್ಷಿಗಳನ್ನ ತುಂಬಾ ಪ್ರೀತಿಸ್ತಾ ಇದ್ರು. ನಿತಿನ್, ಕ್ಯಾನ್ ಯು ಟೆಲ್ ಮಿ ಮೋರ್ ಅಬೌಟ್ ರಮಣ ಮಹರ್ಷಿ? ನೀನು ರಮಣ ಮಹರ್ಷಿ ಬಗ್ಗೆ ಸ್ವಲ್ಪ ಜಾಸ್ತಿ ನನಗೆ ಹೇಳ್ತೀಯಾ ಅಂತ ಲೂಸಿನ ಕೇಳ್ತಾನೆ. ಲೂಸಿ, ಲಿಸನ್, ಕೇಳು. ಇವನ್ ಅನಿಮಲ್ಸ್ ವೇರ್ ಅಟ್ರಾಕ್ಟೆಡ್ ಟು ಹಿಮ್. ಆಗ ಅವಳು ಹೇಳ್ತಾಳೆ ಏನಂತಾರೆ, ಪ್ರಾಣಿಗಳು ಕೂಡ ಅವರ ಜೊತೆ ಇದ್ದಾಗ ಅವರಿಗೆ ಅಟ್ರಾಕ್ಟ್ ಆಗ್ತಿದ್ವು, ಅವರು ಮಾತಾಡಿಸಿದಾಗ ಅವ್ರ ಹತ್ರ ಇರ್ತಿದ್ವು, ಅವ್ರ ಹತ್ರ ಬರ್ತಿದ್ವು ಅಂತ ಅವಳು ಹೇಳ್ತಾಳೆ. He spoke to them just as he would speak with people. ಅಂದ್ರೆ he spoke to them, ಅವರು ಪ್ರಾಣಿಗಳು ಪಕ್ಷಿಗಳ ಜೊತೆ ಮಾತಾಡ್ತಾ ಇದ್ರು. just as he would speak with people. ಹೇಗಂದ್ರೆ ಯಾವ ರೀತಿಯಾಗಿ ಅವರು ಮನುಷ್ಯರ ಜೊತೆ ಮಾತಾಡ್ತಾ ಇದ್ರು, ಬೇರೆ ಮನುಷ್ಯರ ಜೊತೆ ಮಾತಾಡ್ತಾ ಇದ್ರು, ಜನಗಳ ಜೊತೆ, ಹಾಗೇನೆ ಅನಿಮಲ್ಸ್ ಮತ್ತೆ ಬರ್ಡ್ಸ್ ಜೊತೆನೂ ಕೂಡ ಮಾತಾಡ್ತಾ ಇದ್ರು. ನಿತಿನ್, ಯು ಮೀನ್ ಜಸ್ಟ್ ಲೈಕ್ ದ ಮ್ಯಾನ್ ವಿ ಸಾ ಟಾಕಿಂಗ್ ಟು ಹಿಸ್ ಡಾಗ್? ಅವಾಗ ಕೇಳ್ತಾನೆ, ಯು ಮೀನ್, ನಿನ್ನ ಅರ್ಥ ಏನು ಅಂದ್ರೆ ಜಸ್ಟ್ ಲೈಕ್ ದ ಮ್ಯಾನ್, ನಾವು ಬರ್ಬೇಕಾದ್ರೆ ಒಂದು ವ್ಯಕ್ತಿಯನ್ನ ನೋಡಿದ್ವಿ ಅಲ್ವಾ, ವಿ ಸಾ ಟಾಕಿಂಗ್ ಟು ಹಿಸ್ ಡಾಗ್, ತನ್ನ ನಾಯಿ ಜೊತೆ ಮಾತಾಡ್ತಾ ಇದ್ದ ಒಬ್ಬ ವ್ಯಕ್ತಿಯನ್ನ ನಾವು ನೋಡಿದ್ವಿ, ಅವನ ತರನೇ ಮಾತಾಡ್ತಾ ಇದ್ರ ಅವರು ಅಂತ ನಿತಿನ್ ಹೇಳ್ತಾನೆ. ಹೌದಾ? ಆ ವ್ಯಕ್ತಿ ಹೇಗೆ ಅವನ ನಾಯಿ ಜೊತೆ ಮಾತಾಡ್ತಾ ಇದ್ನೋ ಹಾಗೇನೆ ರಮಣ ಮಹರ್ಷಿ ಅವರು ಕೂಡ ಪ್ರಾಣಿಗಳ ಜೊತೆ ಮಾತಾಡ್ತಾ ಇದ್ರಾ ಅಂತ ನಿತಿನ್ ಕೇಳ್ತಾನೆ. ಲೂಸಿ, ಎಸ್, he called the dogs boys. He used to say, are the boys eating their food? ಆಗ ಲೂಸಿ ಹೇಳ್ತಾಳೆ, ಹೌದು, ಹಾಗೇನೆ he called the dogs boys. ಅವರು ತನ್ನ ಜೊತೆಲೆ ತನ್ನ ಆಶ್ರಮದಲ್ಲಿ ಇದ್ದಂತಹ ನಾಯಿಗಳಿಗೆ ಏನಂತ ಇದ್ರು? ಬಾಯ್ಸ್, ಹುಡುಗರು ಅಂತ ಕರಿತಾ ಇದ್ರು. he used to say, ಅವ್ರೇನಂತ ಇದ್ರು ಅಂದ್ರೆ, ಆರ್ ದ ಬಾಯ್ಸ್ ಈಟಿಂಗ್ ದೇರ್ ಫುಡ್? ಹುಡುಗರು ಊಟ ತಿಂತಾ ಇದ್ದಾರಾ ಅಂತ ಕೇಳ್ತಾ ಇದ್ರು. ಅವ್ರ ನಾಯಿಗಳು ಊಟ ತಿಂದ್ವ ಅಂತ ಕೇಳ್ತಾ ಇರ್ಲಿಲ್ಲ, ಹುಡುಗರು ಊಟ ತಿಂದ್ರ ಅಂತ ಕೇಳ್ತಾ ಇದ್ರು. ನಿತಿನ್, ರಿಯಲಿ, ನಿಜವಾಗ್ಲೂ? ಲೂಸಿ, ಎಸ್, ಹೌದು. ಅಂಡ್ ಹಿ ಕಾಲ್ಡ್ ಹಿಸ್ ಕವ್ ಲಕ್ಷ್ಮಿ. ಅವರು ಅಲ್ಲಿ ಆಶ್ರಮದಲ್ಲಿರುವಂತಹ ಒಂದು ಆಕಳಿಗೆ ಏನಂತ ಹೆಸರಿಟ್ಟಿದ್ರು? ಲಕ್ಷ್ಮಿ ಅಂತ ಕರಿತಾ ಇದ್ರು. ಹಿ ಯೂಸ್ ಟು ಸೇ, ಗಿವ್ ಲಕ್ಷ್ಮಿ ಸಮ್ ರೈಸ್. ಆವಾಗ ಅವರು ಅದಕ್ಕೆ ಅನ್ನವನ್ನ ಕೊಡಬೇಕಾದ್ರೂ ಕೂಡ ಲಕ್ಷ್ಮಿಗೆ ಅನ್ನವನ್ನ ಕೊಡಿ, ಸ್ವಲ್ಪ ಅನ್ನವನ್ನ ಕೊಡಿ ಅಂತ ಹೇಳ್ತಾ ಇದ್ರು. ನಿತಿನ್, ವೇರ್ ಡಿಡ್ ಹಿ ಕೀಪ್ ಆಲ್ ದೀಸ್ ಅನಿಮಲ್ಸ್? ಅವರು ಇಷ್ಟೊಂದು ಪ್ರಾಣಿಗಳನ್ನ ಎಲ್ಲಿಟ್ಟಿದ್ರು? ಲೂಸಿ, ದೀಸ್ ಅನಿಮಲ್ಸ್ ಲಿವ್ಡ್ ಇನ್ ಹಿಸ್ ಆಶ್ರಮ. ನೋಡಿ, ಆಶ್ರಮದಲ್ಲಿ, ಅವರ ಒಂದು ಆಶ್ರಮದಲ್ಲಿ ಈ ಪ್ರಾಣಿಗಳೆಲ್ಲ ಇದ್ವು ಅಂತ ಲೂಸಿ ಹೇಳ್ತಾಳೆ. ಇಲ್ಲಿ ಋಷಿಗಳೆಲ್ಲ ಇರ್ತಾವಲ್ಲ, ಅದನ್ನ ಆಶ್ರಮ ಅಂತ ಹೇಳ್ತಾರೆ. ಅಲ್ಲಿ ಇದ್ವು ಅಂತ, ಅವರ ಒಂದು ಆಶ್ರಮದಲ್ಲಿ ಇದ್ವು ಅಂತ ಹೇಳ್ತಾಳೆ. ಹಿ ಆಲ್ವೇಸ್ ಫೆಡ್ ದ ಅನಿಮಲ್ಸ್ ಅಂಡ್ ಬರ್ಡ್ಸ್ ಫಸ್ಟ್. ಹಿ ಏಟ್ ಓನ್ಲಿ ಆಫ್ಟರ್ ಫೀಡಿಂಗ್ ದೆಮ್. ಅಂದ್ರೆ
ನೋಡಿ, ಹಿ ಆಲ್ವೇಸ್ ಫೆಡ್ ದ ಅನಿಮಲ್ಸ್ ಅಂಡ್ ಬರ್ಡ್ಸ್ ಫಸ್ಟ್. ಅವರು ತಾವು ಊಟ ಮಾಡೋಕ್ಕಿಂತ ಮುಂಚೆನೆ ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಊಟವನ್ನ ಕೊಡ್ತಾ ಇದ್ರು. ಫೆಡ್ ಅಂದ್ರೆ ಕೊಡ್ತಾ ಇದ್ರು, ಊಟ ಕೊಡು, ತಿನಿಸು. ಫೀಡ್ ಅನ್ನೋದು ಪ್ರೆಸೆಂಟ್ ಟೆನ್ಸ್, ವರ್ತಮಾನ ಕಾಲದಲ್ಲಿ ಬರುತ್ತೆ. ಫೆಡ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ಹಾಗಾಗಿ ಫೆಡ್ ದ ಅನಿಮಲ್ಸ್, ಬರ್ಡ್ಸ್ ಫಸ್ಟ್. ಅಥವಾ ಹಿ ಏಟ್ ಓನ್ಲಿ ಆಫ್ಟರ್ ಫೀಡಿಂಗ್ ದೆಮ್. ಅವುಗಳಿಗೆ ಊಟವನ್ನ ಹಾಕದ್ಮೇಲೆ ಅವರು ತಾವು ಊಟವನ್ನ ಮಾಡ್ತಾ ಇದ್ರು. ನಿತಿನ್, ಈವನ್ ಬರ್ಡ್ಸ್, ಪಕ್ಷಿಗಳಿಗೂ ಕೂಡನಾ ಅಂತ ಕೇಳ್ತಾನೆ. ಲೂಸಿ, ಎಸ್, ರಮಣ ಮಹರ್ಷಿ ಕಾಲ್ಡ್ ದ ಪೀಕಾಕ್ಸ್ ಬೈ ಮೇಕಿಂಗ್ ಸೌಂಡ್ಸ್ ಆಫ್ ದ ಕ್ರೈಸ್. ಅಂದ್ರೆ ರಮಣ ಮಹರ್ಷಿ ಅವರು ನವಿಲುಗಳು ಯಾವ ರೀತಿಯಾಗಿ, ಈಗ ನೋಡಿ ನವಿಲು ಜೋರಾಗಿ ಕೂಗತ್ತಲ್ವಾ, ಆ ರೀತಿಯಾಗಿ ಅವರು ಕೂಡ ಆ ರೀತಿಯಾಗಿ ಸೌಂಡ್ ನ ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಕೂಗ್ತಾ ಇದ್ರು. ಈ ನವಿಲುಗಳು ಯಾವ ರೀತಿಯಾಗಿ ಜೋರಾಗಿ ಕೂಗತ್ತಲ್ವಾ, ಹಾಗೇನೆ ಅದೇ ರೀತಿ ಅವರು ಕೂಡ ಧ್ವನಿಯನ್ನ ಮಾಡ್ತಾ ಇದ್ರು. ದೆನ್ ದೇ ವುಡ್ ಗೋ ಟು ಹಿಮ್ ಅಂಡ್ ಈಟ್ ದ ಪೀನಟ್ಸ್, ರೈಸ್ ಅಂಡ್ ಮ್ಯಾಂಗೋಸ್ ಫ್ರಮ್ ಹಿಸ್ ಹ್ಯಾಂಡ್ಸ್. ಅವರು ನವಿಲಿನ ರೀತಿಯಲ್ಲಿ ಧ್ವನಿಯನ್ನ ಮಾಡಿಬಿಟ್ಟು ಮಾಡ್ತಾ ಇದ್ದಿದ್ರಿಂದ ಆಗ ಏನಾಗ್ತಿತ್ತು, ಪಿಕಾಕ್ಸ್ ಎಲ್ಲ ಅವ್ರ ಹತ್ರ ಹೋಗ್ತಾ ಇತ್ತು, ರಮಣ ಮಹರ್ಷಿಗಳ ಹತ್ರ ಹೋಗ್ತಾ ಇತ್ತು. ಅಂಡ್ ಈಟ್ ದ ಪೀನಟ್ಸ್, ಶೇಂಗಾ ತಿಂತಾ ಇತ್ತು, ರೈಸ್ ಮತ್ತೆ ಮ್ಯಾಂಗೋಸ್ ಕೂಡ ಅವರ ಕೈಯಿಂದ ತಿಂತಾ ಇದ್ವು. ನಿತಿನ್, ದಟ್ಸ್ ಇಂಟ್ರೆಸ್ಟಿಂಗ್. ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಆಕರ್ಷಕವಾಗಿದೆಯಲ್ಲ, ಅಂದ್ರೆ ಕೇಳಬೇಕು ಅಂತ ಅನ್ಸುತ್ತಲ್ವಾ ಅಂತ ನಿತಿನ್ ಹೇಳ್ತಾನೆ. ಲೂಸಿ, ವಿಲ್ ಯು ಪ್ಲೀಸ್ ಟೆಲ್ ಮಿ ಮೋರ್ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಅಬೌಟ್ ರಮಣ ಮಹರ್ಷಿ ಅಂಡ್ ಅನಿಮಲ್ಸ್. ಆಗ ಲೂಸಿನ ಕೇಳ್ತಾನೆ, ವಿಲ್ ಯು ಪ್ಲೀಸ್ ಟೆಲ್ ಮಿ, ನೀನ್ ನನಗೆ ಮತ್ತು ಆಕರ್ಷಣೀಯವಾದಂತಹ ಕಥೆಗಳನ್ನ ಹೇಳ್ತೀಯಾ ಅವರ ಬಗ್ಗೆ ಮತ್ತು ಆ ಪ್ರಾಣಿಗಳ ಬಗ್ಗೆ, ಮತ್ತು ಏನಾದ್ರೂ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸ್ಟೋರಿ ಇದ್ರೆ, ಕಥೆ ಇದ್ರೆ ಹೇಳ್ತೀಯಾ ಅಂತ ಕೇಳ್ತಾನೆ. ಲೂಸಿ, ಎಸ್, ಲಿಸನ್, ಹಾಗಾದ್ರೆ ಕೇಳು. ಒನ್ ಡೇ, ಒಂದು ದಿನ, ಮಹರ್ಷಿ ವಾಸ್ ಸಿಟ್ಟಿಂಗ್ ಆನ್ ಅ ಹಿಲ್ ಸೈಡ್. ಓಕೆ, ಮಹರ್ಷಿ ಅವರು ಒಂದು ದಿನ ಪರ್ವತದ ಹತ್ರ ಕುತ್ಕೊಂಡಿದ್ರು. ಅ ಸ್ನೇಕ್ ಕ್ರಾಲ್ಡ್ ಓವರ್ ಹಿಸ್ ಲೆಗ್ಸ್. ಆಗ ಒಂದು ಹಾವು ಅವರ ಕಾಲಿನ ಮೇಲೆ ಹರಿದಾಡ್ತಾ ಬಂತು, ತೆವಳುತ್ತಾ ಬಂತು. ಹಿ ಡಿಡ್ಂಟ್ ಮೂವ್ ನಾರ್ ಶೋ ಎನಿ ಫಿಯರ್. ಆಗ ರಮಣ ಮಹರ್ಷಿಗಳು ಅಲಗಾಡ್ಲಿಲ್ಲ ಅಥವಾ ಯಾವುದೇ ರೀತಿಯಾಗಿ ಅವರು ಭಯ ಪಡಲಿಲ್ಲ. ಲೇಟರ್ someone asked him what he felt like when the snake crawled over his legs. ಆಗ ಒಬ್ಬರು ಕೇಳ್ತಾರೆ, ಅವರಿಗೆ ಯಾವ ರೀತಿಯಾಗಿ ಅನಿಸ್ತು ಆ ಹಾವು ಅವ್ರನ್ನ ಕಾಲ್ ಮೇಲೆ ಹರಿದು ಹೋದಾಗ ಹೇಗೆ ಅನಿಸ್ತು ಅವರಿಗೆ ಅಂತ ಒಬ್ಬರು ಕೇಳ್ತಾರೆ. ಹಿ ರಿಪ್ಲೈಡ್ ಕೂಲ್ ಅಂಡ್ ಸಾಫ್ಟ್. ಅವ್ರು ಅವಾಗ ಏನು ಹೇಳ್ತಾರೆ, ನನಗೆ ತಂಪು ಅಂತ ಅನಿಸ್ತು ಮತ್ತು ಮೃದುವಾಗಿತ್ತು ಅಂತ ಅನಿಸ್ತು. ಯಾವ ರೀತಿಯಾಗಿ ನನಗೆ ಭಯ ಪಡಬೇಕು ಅಂತ ಅನಿಸ್ಲಿಲ್ಲ ಅಂತ ಅವರು ಹೇಳ್ತಾರೆ. ನಿತಿನ್, ಮೈ ಗಾಡ್, ಓ ದೇವ್ರೆ, ಐ ವುಡ್ ಹ್ಯಾವ್ ಕ್ರೈಡ್ ಅಂಡ್ ರನ್ ಅವೇ. ನಾನಾಗಿದ್ದಿದ್ರೆ ಜೋರಾಗಿ ಹತ್ಬಿಟ್ಟು ಓಡೋಗ್ತಾ ಇದ್ದೆ. ಡಿಡ್ ಎನಿವನ್ ಕಿಲ್ ದ ಸ್ನೇಕ್ಸ್ ಇನ್ ದ ಆಶ್ರಮ್. ಕೇಳ್ತಾನೆ, ಆಶ್ರಮದಲ್ಲಿ ಆ ಹಾವನ್ನ ಯಾರಾದ್ರೂ ಸಾಯಿಸಿದ್ರಾ ಅಂತ ಕೇಳ್ತಾನೆ. ಲೂಸಿ, ರಮಣ ಮಹರ್ಷಿ ನೆವರ್ ಅಲೋಡ್ ಪೀಪಲ್ ಟು ಕಿಲ್ ಸ್ನೇಕ್ಸ್ ಇನ್ ಹಿಸ್ ಆಶ್ರಮ್. ಆಗ ಲೂಸಿ ಹೇಳ್ತಾಳೆ, ರಮಣ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ಯಾರಿಗೂ ಕೂಡ ಹಾವನ್ನ ಸಾಯಿಸೋದಕ್ಕೆ ಬಿಡ್ತಾ ಇರಲಿಲ್ಲ. ಹಿ ನೆವರ್ ಅಲೌಡ್, ಒಪ್ಪಿಗೆ ಕೊಡ್ತಾ ಇರಲಿಲ್ಲ. ಹಿ ಸೆಡ್, ವಿ ಹ್ಯಾವ್ ಕಮ್ ಟು ದೇರ್ ಹೋಮ್ ಅಂಡ್ ವಿ ಹ್ಯಾವ್ ನೋ ರೈಟ್ ಟು ಟ್ರಬಲ್ ದೆಮ್. ದೇ ಡು ನಾಟ್ ಟ್ರಬಲ್ ಅಸ್. ಆಗ ಅವ್ರು ಹೇಳ್ತಾ ಇದ್ರು, ವಿ ಹ್ಯಾವ್ ಕಮ್ ಟು ದೇರ್ ಹೋಮ್. ಸೊ ಮನುಷ್ಯ ಊರಲ್ಲಿ ಇರೋದು, ಪ್ರಾಣಿಗಳು ಕಾಡಲ್ಲಿ ವಾಸಿಸ್ತವೆ. ಸೊ ಈಗ ಋಷಿ ಮುನಿಗಳೆಲ್ಲ ಕಾಡಲ್ಲಿ ಆಶ್ರಮನ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅವರು ಅವರ ಒಂದು ಪ್ರಾಣಿಗಳ ಏನು ವಾಸ ಮಾಡಿರ್ತವೆ ಕಾಡಿಗೆ, ಅವರು ಅಲ್ಲಿ ಹೋಗಿರ್ತಾರೆ. ವಿ ಹ್ಯಾವ್ ಕಮ್ ಟು ದೇರ್ ಹೋಮ್, ಅವರ ಮನೆಗೆ ನಾವು ಬಂದಿದೀವಿ, ಇಲ್ಲಿ ಅವರ ಒಂದು ಕಾಡಿನಲ್ಲಿ ಅವರ ಒಂದು ಪ್ರಪಂಚಕ್ಕೆ ನಾವು ಬಂದಿದೀವಿ. ಸೊ ವಿ ಹ್ಯಾವ್ ನೋ ರೈಟ್ ಟು ಟ್ರಬಲ್ ದೆಮ್. ಸೊ ಆ ಕಾರಣದಿಂದ ಅವರಿಗೆ ತೊಂದರೆ ಕೊಡುವಂತಹ ಒಂದು ನಮಗೆ ಯಾವುದೇ ರೈಟ್ಸ್ ಇಲ್ಲ, ನಮಗೆ ಯಾವುದೇ ಒಂದು ಅಧಿಕಾರ ಇಲ್ಲ. ದೇ ಡು ನಾಟ್ ಟ್ರಬಲ್ ಅಸ್. ಹಾಗೂ ಅವು ನಮಗೆ ಅವ್ರ ಪಾಡಿಗೆ ಅವು ಇರ್ತವೆ, ನಮಗೆ ತೊಂದರೆ ಕೊಡೋದಿಲ್ಲ. ಓ, ವಿ ಆರ್ ನಿಯರಿಂಗ್ ಅವರ್ ಹೋಮ್ಸ್. ಐ ವಿಲ್ ಕಂಟಿನ್ಯೂ ದ ಸ್ಟೋರಿ ಟುಮಾರೋ.
ನಾವು ಮನೆ ಹತ್ರ ಬಂದ್ವಿ. ಐ ವಿಲ್ ಕಂಟಿನ್ಯೂ ದ ಸ್ಟೋರಿ ಟುಮಾರೋ. ನಾನು ಕಥೆನ ನಾಳೆ ಮುಂದುವರಿಸ್ತೀನಿ. ನಿತಿನ್, ಎಸ್, ಥ್ಯಾಂಕ್ಸ್ ಅ ಲಾಟ್. ಶೋರ್ ಅಂತ ಹೇಳ್ತಾನೆ. ನಿತಿನ್, ಧನ್ಯವಾದಗಳು. ಹೂ ಟೋಲ್ಡ್ ಯು ಆಲ್ ದೀಸ್ ಸ್ಟೋರೀಸ್? ನಿನಗೆ ಈ ರೀತಿಯಾಗಿ ಕಥೆಗಳನ್ನ ಯಾರು ಹೇಳಿದ್ರು ಅಂತ ಕೇಳ್ತಾನೆ. ಲೂಸಿ, ಮೈ ಗ್ರ್ಯಾಂಡ್ ಮದರ್ ನೋಸ್ ಅ ಲಾಟ್ ಆಫ್ ಸ್ಟೋರೀಸ್. ಶಿ ಟೆಲ್ಸ್ ಅಸ್ ಸ್ಟೋರೀಸ್ ಎವ್ರಿ ಡೇ. ಬಾಯ್. ನನ್ನ ಅಜ್ಜಿಗೆ ತುಂಬಾ ಕಥೆಗಳು ಗೊತ್ತು. ಅವರು ಶಿ ಟೆಲ್ಸ್ ಅಸ್ ಸ್ಟೋರೀಸ್ ಎವ್ರಿ ಡೇ, ಪ್ರತಿನಿತ್ಯ ನಮಗೆ ಕಥೆಗಳನ್ನ ಹೇಳ್ತಾರೆ ಅಂತ ಅವಳು ಬಾಯ್ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ನಿತಿನ್ ಹೇಳ್ತಾನೆ, ದಟ್ಸ್ ವಂಡರ್ಫುಲ್, ಟೆಲ್ ಮಿ ಮೋರ್ ಟುಮಾರೋ, ಸಿ ಯು, ಬಾಯ್. ಹಾಗಾದ್ರೆ ಅದು ತುಂಬಾ ಅದ್ಭುತವಾಗಿದೆ, ನನಗೆ ನಾಳೆ ಮತ್ತು ಜಾಸ್ತಿ ಕಥೆಗಳನ್ನ ಹೇಳು. ಸಿ ಯು, ಬಾಯ್, ಬಾಯ್ ಅಂತ, ನಾಳೆ ನೋಡೋಣ ಅಂತ, ನಾಳೆ ಸಿಗ್ತೀನಿ ಅಂತ ಹೇಳ್ಬಿಟ್ಟು ನಿತಿನ್ ಹೋಗ್ತಾನೆ. ವರ್ಡ್ಸ್ ಟು ನೋ, ಹೊಸ ಶಬ್ದಗಳು. ಅಟ್ರಾಕ್ಟೆಡ್, ಅ ಫೀಲಿಂಗ್ ಆಫ್ ಲೈಕಿಂಗ್ ಸಂಬಡಿ, ಹೌದಾ? ಆಕರ್ಷಕ, ಆಕರ್ಷಣೆ ಅಂತ. ಆಶ್ರಮ, ಅ ಪ್ಲೇಸ್ ವೇರ್ ಹರ್ಮಿಟ್ಸ್ ಲಿವ್, ಅಂದ್ರೆ ಈ ಸನ್ಯಾಸಿಗಳು ಅಥವಾ ಋಷಿಮುನಿಗಳು ಇರುವಂತಹ ಒಂದು ಜಾಗವನ್ನು ಆಶ್ರಮ ಅಂತ ಕರೀತಾರೆ. ಕ್ರೈಸ್, ಹಿಯರ್ ಸೌಂಡ್ಸ್ ಮೇಡ್ ಬೈ ಬರ್ಡ್ಸ್ ಅಂಡ್ ಅನಿಮಲ್ಸ್, ಅಂದ್ರೆ ಇಲ್ಲಿ ಕ್ರೈಸ್ ಅಂದ್ರೆ ಅಳೋದೊಂದು ಬರುತ್ತೆ. ಆದ್ರೆ ಈ ಒಂದು ಪಾಠದಲ್ಲಿ ಕ್ರೈಸ್ ಅಂತ ಹೇಳಿದ್ರೆ ಅವರು ಈ ಪ್ರಾಣಿ ಪಕ್ಷಿಗಳು ಮಾಡುವಂತಹ ಏನು ಸೌಂಡ್ ಕೂಗುತ್ತವಲ್ಲ ಅದನ್ನ ಅವರು ಕ್ರೈ ಅಂತ ಹೇಳ್ತಾರೆ. ಇಂಟ್ರೆಸ್ಟಿಂಗ್, ಅ ಫೀಲಿಂಗ್ ಟು ನೋ ಮೋರ್ ಅಬೌಟ್ ಸಮಥಿಂಗ್, ಹೌದಾ? ಇಂಟ್ರೆಸ್ಟಿಂಗ್ ಅಂದ್ರೆ ಆಕರ್ಷಣೀಯವಾದ್ದು ಅಥವಾ ಗಮನ ಸೆಳೆಯುತ್ತಲ್ವ, ಏನಾದ್ರು ಒಂದು ವಿಷಯ ತುಂಬಾ ಕೇಳಬೇಕು ಅಂತ ಅನ್ಸುತ್ತಲ್ಲ, ಅದಕ್ಕೆ ಇಂಟ್ರೆಸ್ಟಿಂಗ್ ಅಂತ ಹೇಳ್ತಾರೆ. ಕ್ರೌಲ್, ಮೂವ್ ಸ್ಲೋಲಿ ಆನ್ ದ ಬೆಲ್ಲಿ. ನೋಡಿ, ಕ್ರೌಲ್ ಅಂದ್ರೆ ತೆವಳೋದು ಅಂತ ಅರ್ಥ. ಟ್ರಬಲ್, ಅ ಪ್ರಾಬ್ಲಮ್ ಆರ್ ಡಿಫಿಕಲ್ಟಿ, ತೊಂದರೆ. ವಂಡರ್ಫುಲ್, ಗ್ರೇಟ್, ಅದ್ಭುತ ಅಂತ. ಆಯ್ತಾ? ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಲವ್ ಫಾರ್ ಅನಿಮಲ್ಸ್ ಅನ್ನೋ ಒಂದು ಪಾಠ ಮುಗಿಯತ್ತೆ. ಮುಂದಿನ ವಿಡಿಯೋದಲ್ಲಿ ಅದರ ಒಂದು ಪ್ರಶ್ನೆ ಉತ್ತರಗಳನ್ನ ನೋಡೋಣ. ಆಯ್ತಾ? ಧನ್ಯವಾದಗಳು.